ಹೆಸರು ಶಂಭು ಬೆಂಗಳೂರಿಂದ. ನಾನು ಬೆನ್ನು ಬಗ್ಗೆ ತುಂಬ ಒಂದು ವರ್ಷದಿಂದನೂ ಬೆಂಗಳೂರಲ್ಲಿ ತೋರಿಸ್ತಾ ಇದ್ದೆ. ಸ್ವಲ್ಪ ಕಡಿಮೆ ಆಗಿತ್ತು, ಬಟ್ ತೊಂದರೆ ಇತ್ತು. ಈ ಕಾಲಲ್ಲೂ ಸ್ವಲ್ಪ ನೋವಿತ್ತು. ಈಗ ನಾನು ಹುಬ್ಬಳ್ಳಿ ನಮ್ಮ ರಿಲೇಟಿವಿಂದ ಗೊತ್ತಾಯಿತು ದಾವಣಗೆರೆಯಲ್ಲಿ ಈ ರೀತಿ ಆಸ್ಪತ್ರೆ ಇದೆ ಅಂತ. ಆಫ್ಟರ್ ದ್ಯಾಟ್ ಇಲ್ಲಿ ಕನ್ಸಲ್ಟ್ ಮಾಡಿದ್ಮೇಲೆ 1 ತಿಂಗಳು ಬ್ಯಾಕ್ ಕನ್ಸಲ್ಟ್ ಮಾಡಿದ್ದೆ ಫಸ್ಟ್ ಟೈಮು. ಆವಾಗ ಇಂಪ್ರೂವ್ಮೆಂಟ್ಸ್ ಚೆನ್ನಾಗಿ ಬಂತು. ಆಮೇಲೆ ಎಕ್ಸಸೈಸಿಂದನೂ ಇಂಪ್ರೂವ್ಮೆಂಟ್ಸ್ ಚೆನ್ನಾಗಿ ಬರ್ತಾ ಹೋಯಿತು. ಈ ಸೆಕೆಂಡ್ ಟೈಮ್ನು ತುಂಬ ರಿಲೀಫ್ ಸಿಕ್ಕಿದೆ ಇಲ್ಲಿ ಬಂದಮೇಲೆ.